ಒಂದು ಕಡೆ ರಾಜ್ಯ ರಾಜಕಾರಣ ಕಂಪ್ಲೀಟ್ ಆಗಿ ಲೋಕಸಭಾ ಮಯಂ ಆಗ್ತಾ ಇರುವಂಥದ್ದು. ಶತಾಯ ಗತಾಯ ಈ ಬಾರಿ ಎಲೆಕ್ಷನ್ನಲ್ಲಿ ಗೆಲುವನ್ನು ಸಾಧಿಸಲೇಬೇಕು ಅಂತ ರಾಷ್ಟ್ರೀಯ ಪಕ್ಷಗಳು ಲೋಕಕ್ಕಾಗಿ ನಾನಾ ರೀತಿಯ ಕಾರ್ಯತಂತ್ರಗಳನ್ನು ಹಿಡಿತಾ ಇದೆ. ತಡರಾತ್ರಿ ಅಂದರೆ ನಿನ್ನೆ ಕಾಂಗ್ರೆಸ್ ಸಭೆ ನಡೆಯಿತು, ಇವತ್ತು ಸಂಜೆ ಬಿಜೆಪಿಯಿಂದ ಮಂಥನ ಶುರುವಾಗುತ್ತೆ. ಮತ್ತೊಂದು ಸುತ್ತಿನ ಮಹತ್ವದ ಸಭೆಗೆ ಸಜ್ಜಾಗಿದ್ದಾರೆ ಬಿಜೆಪಿಯ ರಾಜ್ಯಾಧ್ಯಕ್ಷರು ಬಿವೈ ವಿಜಯೇಂದ್ರ. ಹಾಗಾದರೆ ಯಾವ ಕಾರಣಕ್ಕಾಗಿ ಈ ಸಭೆ, ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ? ದೆಹಲಿಯ ಗದ್ದುಗೆಯಲ್ಲಿ ಬಾವುಟವನ್ನ ಹಾರಿಸಬೇಕು, ದೆಹಲಿಯಲ್ಲಿ ಅಧಿಕಾರವನ್ನ ಹಿಡಿಬೇಕು, ಅದರಲ್ಲೂ ಕೂಡ ರಾಜ್ಯದಲ್ಲಿ ಎರಡು ರಾಜಕೀಯ ಪಕ್ಷಗಳಿಗೆ ಕರ್ನಾಟಕ ಪ್ರತಿಷ್ಠೆಯ ಪ್ರಶ್ನೆಯಾಗಿರುವಂಥದ್ದು. ಮುಂದೆ ಲೋಕಸಭಾ ಚುನಾವಣೆ ಇದೆ, ಆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಕಡೆ ಕಾಂಗ್ರೆಸ್ ಹಾಗೆ ಮತ್ತೊಂದು ಕಡೆ ಬಿಜೆಪಿ, ಎರಡೂ ಪಕ್ಷಕ್ಕೂ ಕೂಡ ಕರ್ನಾಟಕ ಪ್ರತಿಷ್ಠೆಯ ಪ್ರಶ್ನೆಯಾಗಿರುವಂಥದ್ದು. ಯಾಕಂದರೆ ಎರಡೂ ಪಕ್ಷಗಳಲ್ಲೂ ಕೂಡ ಸಾಕಷ್ಟು ಕಾರ್ಯತಂತ್ರವನ್ನು ಹೆಣೆಯಲಾಗ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥದ್ದು, ಮತ್ತೊಂದು ಕಡೆ ಕೇಂದ್ರದಲ್ಲಿರುವಂಥ ಬಿಜೆಪಿ ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಹೋದಂಥ ಅಸೋಲಿದೆಯಲ್ವಾ, ಅಸೋಲನ್ನು ತಡೆದುಕೊಂಡು ಮತ್ತೆ ಪುನರ್ಚೇತನಗೊಂಡು ಲೋಕಸಭಾ ಎಲೆಕ್ಷನ್ನಲ್ಲಿ ಗೆಲುವನ್ನು ಸಾಧಿಸಬೇಕು, ಆ ಮೂಲಕ ಕಾಂಗ್ರೆಸ್ಗೆ ಟಕ್ಕರನ್ನು ಕೊಡಬೇಕು, ಹೀಗೆ ಚರ್ಚೆ ನಡೀತಾ ಇರುವಂಥದ್ದು. ಇದರ ನಡುವೆ ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ರಾಜ್ಯ ಕೋರ್ ಕಮಿಟಿ ಮೀಟಿಂಗ್ ಇದೆ ಇವತ್ತು ಸಂಜೆ. ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಎರಡನೇ ಸುತ್ತಿನ ಸಮಾಲೋಚನೆ, ಅಂದರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ಎರಡನೇ ಕಾರ್ಯಕಾರಿಣಿ ಇವತ್ತು ಸಂಜೆ 7 ಗಂಟೆಗೆ ನಡೆಯುತ್ತೆ. ಕೋರ್ ಕಮಿಟಿ ಮೀಟಿಂಗ್ ಇದು, ಮುಖ್ಯವಾಗಿ ಬಿಜೆಪಿಯ ಕೋರ್ ಕಮಿಟಿ ಮೀಟಿಂಗ್ ಇದೆಯಲ್ವಾ, ಇದು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಪ್ರಮುಖವಾಗಿ ರಾಜ್ಯಸಭಾ ಆಗಿರ್ಬೋದು, ಪದವೀಧರ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚುನಾವಣೆ ಇರ್ಬೋದು, ಜೊತೆಗೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳ ಆಯ್ಕೆ ಕುರಿತಂತೆ ಒಂದಿಷ್ಟು ಚರ್ಚೆ ನಡೆಯುತ್ತೆ. ಇಲ್ಲಿ ಮುಖ್ಯವಾಗಿ ಬಿವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ಎರಡನೇ ಕಾರ್ಯಕಾರಿಣಿ ಸಭೆ ಇದು. ಸಾಮಾನ್ಯವಾಗಿ ಈ ಹಿಂದೆ ಅಂದರೆ 2019-2020 ಕಾರ್ಯಕಾರಿಣಿ ಬಿಜೆಪಿಯ ಕಾರ್ಯಕಾರಿಣಿಗೂ ಈಗ 2023 ಕಾರ್ಯಕಾರಿಣಿಗೂ ಒಂದಿಷ್ಟು ವ್ಯತ್ಯಾಸ ಇರುವಂಥದ್ದು. ಈ ಹಿಂದೆ ಬಿಜೆಪಿಯ ಕಾರ್ಯಕಾರಿಣಿ ಸಭೆ ಅಂದರೆ ಬಿಜೆಪಿಯ ದಿಗ್ಗಜ ನಾಯಕರೇ ಕುಳಿತುಕೋತಾ ಇದ್ರು, ಬಿ ಎಸ್ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರ್, ಸದಾನಂದ ಗೌಡರು, ನಳಿನ್ ಕುಮಾರ್ ಕಟೀಲ್, ಹೀಗೆ ಸಾಕಷ್ಟು ಮಂದಿ ಕೂತ್ಕೊಳ್ತಾ ಇದ್ರು. ಆದರೆ ಅಸೆಂಬ್ಲಿ ಚುನಾವಣೆಯಲ್ಲಿ ಆಯ್ತಲ್ವ ಆ ಸೋಲು, ಆ ಸೋಲಿನ ಬಳಿಕ ಇಡೀ ಕಾರ್ಯಕಾರಿಣಿ ಕೂಡ ಒಂದು ರೀತಿಯಾಗಿ ಗೊಂದಲಮಯವಾಗಿತ್ತು. ಯಾಕಂದ್ರೆ ಯಡಿಯೂರಪ್ಪನವರು ಚುನಾವಣಾ ರಾಜಕಾರಣದಿಂದ ಹಿಂದೆ ಸರಿದ್ರು, ಪಕ್ಷದಲ್ಲಿ ಅಷ್ಟೊಂದು ಚುರುಕಾಗಿರಲಿಲ್ಲ. ಅದಾದ ಬಳಿಕ ನಳಿನ್ ಕುಮಾರ್ ಕಟೀಲ್ ಅವರನ್ನು ಕೆಡೆಗಳಿಸಬೇಕು ಅಂತ ಒಂದಿಷ್ಟು ಗೊಂದಲ ಆಯಿತು. ಇನ್ನು ಕೆ ಎಸ್ ಈಶ್ವರಪ್ಪನವರು ಕೂಡ ಪಕ್ಷದ ವಿರುದ್ಧ ಮುನಿಸ್ಕೊಂಡಿದ್ರು, ಜಗದೀಶ್ ಶೆಟ್ಟರ್ ಅವರು ಕೂಡ ಪಕ್ಷಕ್ಕೆ ಬಿಟ್ಟು ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಕೈ ಹಿಡಿದಿದ್ರು, ಮತ್ತು ಲಕ್ಷ್ಮಣ್ ಸವದಿ ಅವರು ಕೂಡ ಈಗಾಗಲೇ ಕಾಂಗ್ರೆಸ್ನಲ್ಲಿ ಇರುವಂಥದ್ದು. ಹೀಗಾಗಿ ರಾಜ್ಯ ಬಿಜೆಪಿಯ ಕೋರ್ ಕಮಿಟಿ ಸಭೆ ಇದೆಯಲ್ಲ, ಕೋರ್ ಕಮಿಟಿಲಿ ಯಾರೆಲ್ಲ ಇದ್ರು ಅವರೆಲ್ಲರೂ ಕೂಡ ವಿಮುಖವಾಗಿದ್ದರು. ಹೀಗಾಗಿ ಕಾರ್ಯಕಾರಿಣಿ ಸಭೆಯನ್ನೇ ನಡೆಸಲಿಕ್ಕೆ ಸಾಕಷ್ಟು ಹಿಂದೂ ಮುಂದೆ ನೋಡ್ತಾ ಇದ್ರು. ಆದರೆ ಈಗ ಬಿವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ಮೊನ್ನೆ ಒಂದು ಕೋರ್ ಕಮಿಟಿ ಸಭೆ ನಡೆಯಿತು, ಅಲ್ಲಿ ಒಂದಿಷ್ಟು ಚರ್ಚೆ ನಡೆಯಿತು, ಆ ಸಭೆಯಲ್ಲಿ ಕೇಂದ್ರ ಸಚಿವರು ಕೂಡ ಭಾಗಿಯಾಗಿದ್ದರು. ಆದರೆ ಇವತ್ತು ಮತ್ತೊಂದು ಸುತ್ತಿನ ಕೋರ್ ಕಮಿಟಿ ಸಭೆ ಇರುವಂಥದ್ದು. ಪ್ರಮುಖವಾಗಿ ಈ ಕೋರ್ ಕಮಿಟಿ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ ಅಂದರೆ, ಸಾಮಾನ್ಯವಾಗಿ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆ ನಡೆಸ್ತಾರೆ. ಯಾಕಂದರೆ ಮುಂದೆ ಲೋಕಸಭಾ ಚುನಾವಣೆ ಇದೆ, ಅದರ ಜೊತೆಗೆ ರಾಜ್ಯಸಭೆಯ ನಾಮಿನೇಟ್ ಇರುತ್ತೆ, ಪದವೀಧರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪರಿಷತ್ತು ಚುನಾವಣೆ ಇರುವಂಥದ್ದು. ಈ ಚುನಾವಣೆಗಳಿಗೆ ಯಾವ ರೀತಿ ಕಾರ್ಯತಂತ್ರವನ್ನು ಹೆಣೀಬೇಕು, ಪ್ರಮುಖವಾಗಿ ಈಗ ಬರ್ತಾ ಇರುವಂಥ ಪದವೀಧರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ MLC ಚುನಾವಣೆ ಏನಿದೆ, ಇದರಲ್ಲಿ ಕಾಂಗ್ರೆಸ್ಗೆ ಟಕ್ಕರನ್ನು ಕೊಡಬೇಕು. ಒಂದು ವೇಳೆ ಈಗೇನಾದರೂ ಕಾಂಗ್ರೆಸ್ಗೆ ಟಕ್ಕರನ್ನು ಕೊಟ್ಟರೆ ಅದು ಒಂದು ರೀತಿಯ ಸಂದೇಶವನ್ನು ಪಾಸ್ ಮಾಡುತ್ತೆ ಕಾರ್ಯಕರ್ತರಿಗೆ, ಒಂದಿಷ್ಟು ಬೂಸ್ಟಪ್ ಕೊಡುತ್ತೆ ಕಾರ್ಯಕರ್ತರಿಗೆ, ಬಿಜೆಪಿಯ ಕಾರ್ಯಕರ್ತರಿಗೆ, ಆ ಮೂಲಕ ಲೋಕಸಭಾ ಚುನಾವಣೆಗೆ ಹೋಗಬೇಕು ಅಂತ. ಇದರ ಜೊತೆಗೆ ಈಗಾಗಲೇ ಅಸೆಂಬ್ಲಿ ಚುನಾವಣೆಯಲ್ಲಿ ಆದಂಥ ಸೋಲಿನಿಂದ ಬಿಜೆಪಿಯ ಕಾರ್ಯಕರ್ತರು ಕೂಡ ಒಂದಿಷ್ಟು ಗೊಂದಲ ಆಗಿರುವಂಥದ್ದು, ನಿರಾಸೆಯಲ್ಲಿರುವಂಥದ್ದು, ಈಗ ಅವರನ್ನು ಬೂಸ್ಟಪ್ ಮಾಡಬೇಕಾಗಿದೆ. ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಬಿಜೆಪಿ ಎಲೆಕ್ಷನ್ಗೆ ಹೋಗುವಂತಹ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕಂದರೆ ಕಾರ್ಯಕರ್ತರನ್ನು ಕಡೆಗಣಿಸಿದ್ರೆ, ಕಾರ್ಯಕರ್ತರು ಅಸಮಾಧಾನಗೊಂಡ್ರೆ ಯಾವ ರೀತಿಯ ರಿಸಲ್ಟ್ ಬರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್
2023 ಅಸೆಂಬ್ಲಿ ಚುನಾವಣೆ. ಯಾಕಂದರೆ 2023 ಅಸೆಂಬ್ಲಿ ಚುನಾವಣೆಯಲ್ಲಿ ಕಾರ್ಯಕರ್ತರು ಯಾವ ಕಾರಣಕ್ಕಾಗಿ ಅಸಮಾಧಾನಗೊಂಡಿದ್ರಂದ್ರೆ, ಈ ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ದಂಥ 17 ಶಾಸಕರು ಏನಿದ್ರು ಅವರು ಬಿಜೆಪಿಗೆ ಬಂದದ್ದು, ಆಯಕಟ್ಟು ಪ್ರದೇಶದಲ್ಲಿ ಆಯಕಟ್ಟ ಸಚಿವ ಸ್ಥಾನವನ್ನು ಯಾರೆಲ್ಲ ವಲಸಿಗರಿದ್ರು ಅವ್ರಿಗೆ ಕೊಟ್ಟಂಥದ್ದು, ಜೊತೆಗೆ ವಲಸಿಗರ ಕೈಗೆ ಬಿಜೆಪಿ ಹೋಗಿದ್ದು, ಇದರ ಜೊತೆಗೆ ಯಡಿಯೂರಪ್ಪನವರು ಮೂಲೆ ಗುಂಪಾಗಿದ್ದು. ಯಾವಾಗ ಒಂದು ಕಡೆ ಮೂಲೆ ಗುಂಪು ಯಡಿಯೂರಪ್ಪನವರು ಮೂಲೆ ಗುಂಪಾಗ್ತಾರೆ ಮತ್ತು ವಲಸಿಗರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗುತ್ತೆ, ಆಗ ಸಾಮಾನ್ಯವಾಗಿ ಸ್ವಾಭಾವಿಕವಾಗಿ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ ಕಾರ್ಯಕರ್ತರು ಅಸಮಾಧಾನಗೊಳ್ತಾರೆ. ಈ ಅಸಮಾಧಾನ ಇತ್ತಲ್ವಾ, ಈ ಅಸಮಾಧಾನದ ಪೆಟ್ಟು ಬಿದ್ದದ್ದು ಅಸೆಂಬ್ಲಿ ಚುನಾವಣೆಯಲ್ಲಿ. ಈ ಬಾರಿ ಆ ರೀತಿಯ ಎಡವಟ್ಟು ಆಗಬಾರದು. ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ ಬಿಜೆಪಿ 2019 ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ 25 ಲೋಕಸಭಾ ಕ್ಷೇತ್ರಗಳು, ಈ ಬಾರಿ ಬಿ ವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಅವರ ಮೇಲೆ ವಿಶ್ವಾಸವನ್ನು ಇಟ್ಕೊಂಡಿರುವಂಥದ್ದು ಬಿಜೆಪಿಯ ನಾಯಕರು. ಹೀಗಾಗಿ 25 ಪ್ಲಸ್ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಬಿಜೆಪಿ ಕೂಡ ಈಗ ಪ್ಲಾನನ್ನು ಹಾಕ್ಕೊಂಡಿರುವಂಥದ್ದು.